ನೀನಲ್ಲಿಗೆ ಹೋಗೋದು ಬೇಡವಮ್ಮ. ತಬ್ಬಲಿಯು ನೀನಾದೆ ಮಗುವೆ, ಹೆಬ್ಬುಲಿಯ ಬಾಯನ್ನು ಹೊಗುವೆನು, ಇಬ್ಬರ ಋಣ ತೀರಿತೆಂದು ತಪ್ಪಿಕೊಂಡಿತು ಕರುವನು. ಗೋವು ಕರುವನ್ನು ಬಿಟ್ಟು ಸಾವಕಾಶ ಮಾಡದಂತೆ ಬಂದು ನಿಂತು ಗವಿಯ ಬಾಗಿಲಲ್ಲಿ ಹುಲಿ ಎಂದಿತು. ಕೊಟ್ಟ ಮಾತಿಗೆ ಪ್ರತಿಯಾಗಿ ನನ್ನ ಪ್ರಾಣವನ್ನು ನಿನಗೆ ಅರ್ಪಿಸಲು ಬಂದಿರುವೆ. ತಿರುಗಿ ಬಂದರೆ ನಿನ್ನನ್ನು ಕೊಲ್ಲುವೆನೆಂಬ ಭಯವೂ ನಿನಗಿರಲಿಲ್ಲವೇ? ಸಾವಿನ ಭಯ ನನಗಿಲ್ಲ. ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ನಿನಗೆ ಮಾತು ಕೊಟ್ಟಿರುವ ಸಲುವಾಗಿ ಹಾಲು ಕುಡಿಯುವ ನನ್ನ ಕಂದನನ್ನು ಬಿಟ್ಟು ಬಂದಿರುವೆ. ಬಾ, ಬಂದು ನನ್ನನ್ನು ಸ್ವೀಕರಿಸು. ಖಂಡವಿದೇಕೋ ಮಾಂಸವಿದೇಕೋ, ಗುಂಡಿಗೆಯ ಬಿಸಿ ರಕ್ತವಿದೇಕೋ, ಚಂಡ ವ್ಯಾಕರನೆ ನೀನಿದೆಲ್ಲವ ಹುಂಡು ಸಂತಸ ತಿಂದಿರು. ಪುಣ್ಯಕೋಟಿಯ ಮಾತನ್ನು ಕೇಳಿ ಕಣ್ಣೀರು ಸುರಿಸಿಕೊಂಡು, ಹುಲಿ ಕನ್ಯೆಯವಳನ್ನು ಕೊಂದರೆ ಮೆಚ್ಚನ ಪರಮಾತ್ಮನು ಎಂದು. ತಾಯಿ ಪುಣ್ಯಕೋಟಿ, ನನ್ನನ್ನು ಕ್ಷಮಿಸಿಬಿಡು. ನನ್ನ ಒಡಹುಟ್ಟಕ್ಕ ನೀನು. ನಿನ್ನನ್ನು ಕೊಂದು ನಾನೇನು ಪಡೆದೆನು? ನಿನ್ನಂಥ ಸತ್ಯಗಾತಿಯನ್ನು ಕೊಂದರೆ ಮೆಚ್ಚನ ಆ ಶಿವನು. ಹೀಗೆ ಹೇಳಿ ಆ ಹುಲಿಯು ಬೆಟ್ಟದ ಮೇಲಿಂದ ನೆಗೆದು ತನ್ನ ಪ್ರಾಣವನ್ನು ಬಿಟ್ಟಿತು. ನಂತರ ಪುಣ್ಯಕೋಟಿಯು ತನ್ನ ಸಂತಸದಿಂದ ಓಡಿ ಹೋಗಿ ತನ್ನ ಕಂದಮ್ಮನನ್ನು ಅಪ್ಪಿಕೊಂಡಿತು. ಪುಣ್ಯಕೋಟಿಯ